ಈ ಹಿಂದೆ ಫಸ್ಟ್ ಬಂದಾಗ ತಾವೇನ್ ಹೇಳಿದ್ರಿ, ಬಳ್ಳಾರಿಯಲ್ಲಿ ಸೋನಿಯಾ ಗಾಂಧಿ ಗೆದ್ದಿದ್ದಾರೆ, ಅದಕ್ಕೋಸ್ಕರ ಆ ಋಣ ತೀರ್ಸಕ್ಕಾಗಿ ಸಮಾವೇಶ ಇಲ್ಲಿ ಮಾಡ್ಬೇಕಂತ ರಾಹುಲ್ ಗಾಂಧಿ ಹೇಳಿದಾರೆ ಅಂತ ಹಾಗೆ ಹೇಳಿದ್ರಿ. ಈಗ ಅದೇ ವಿಚಾರ ನೀವು ಬದಲಾವಣೆ ಮಾಡಿದ್ರಿ, 100,000 kilometers ರೋಡ್ ಇದೆ, ಅಲ್ಲಿ ಯಾವ್ದು ಜಾಗ ಇರ್ಲಿಲ್ಲ, ಅದಕ್ಕೋಸ್ಕರ ಅಂದ್ರೆ ಬದಲಾವಣೆ ಆಗ್ಲಿಲ್ವಾ ಸರ್? ಮೊದಲ ಅದು ಒಂದು ಭಾಗ ಅಷ್ಟೇ. ಮೇನ್ ವಿಚಾರ, ನಾನು ಪಕ್ಷದ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೇನೆ, ಸೋನಿಯಾ ಗಾಂಧಿ ಅವರಿಗೆ ನಮಗೆ ಬಳ್ಳಾರಿ ಜನರ ಮೇಲೆ ಅಪಾರವಾದಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಸೊ ಈ ನಮ್ಮ ಈ ಜನ ಶ್ರಮಜೀವಿಗಳು, ನೊಂದಂತ ಜನ, ಬೆಂದಂತ ಜನ, ಅವರಿಗೆ ಸಹಾಯ ಮಾಡಬೇಕು, ನಾವು ಜೊತೆ ಇರಬೇಕು. ಆ ಜನ ನಮ್ಮ ಜೊತೆ ಇದ್ದಾರೆ. ರಾಜೀನಾಮೆ ಕೊಟ್ಟು ಎರಡು ಕಡೆ ಇದ್ರು, ಒಂದ್ ಕಡೆ ಉಳಿಸ್ಕೊಂಡೋದ್ಕೆನೆ ಇಲ್ಲಿ ಅನೇಕ ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಅನ್ನ ತಂದು ಆ ಜನರಿಗೆ ಋಣವನ್ನ ತೀರಿಸಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಬಂದಿದ್ರಿ, ಕರ್ನಾಟಕ ರಾಜ್ಯಕ್ಕೆ ಬಂದು ವಿಶೇಷವಾಗಿ ಮೈಸೂರು ಬಂದು ಮಂಡ್ಯದಲ್ಲಿ ನಡೆದು ಹೋಗಿದ್ದಾರೆ. ಅವೆಲ್ಲ ಬರ್ತದೆ, ನೀವು ತಲೆ ಕೆಡಿಸ್ಕೊಬಿಡಿ ಅದಕ್ಕೆಲ್ಲ. ಇಲ್ಲ, ಬಳ್ಳಾರಿಗೆ ಬರಲ್ಲ, ಕರ್ನಾಟಕ ರಾಜ್ಯಕ್ಕೆ ಬರುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನೋಡೋಣ ರಕ್ಷಿಸ.